ಹಾಯ್ ಗಾಯ್ಸ್, ವೆಲ್ಕಮ್ ಟು ಟೆಕ್ನಿಕಲ್ ಸೊಸೈಟಿ. ಇವತ್ತು ನಾವು 4 ಸ್ಟ್ರೋಕ್ ಐ ಸಿ ಇಂಜಿನ್ ಹೆಂಗೆ ವರ್ಕ್ ಮಾಡ್ತೈತೆ ಅಂತ ನೋಡೋಣ. ಅದರೊಳಗೆ ಯಾವ್ಯಾವ ಟೈಪ್ಸ್: ಎಸ್ ಐ ಇಂಜಿನ್, ಸಿ ಐ ಇಂಜಿನ್. ಎಸ್ ಐ ಇಂಜಿನ್ ಅಂದ್ರೆ ಏನು? ಸ್ಪಾರ್ಕ್ ಇಗ್ನಿಷನ್. ಸಿ ಐ ಅಂದ್ರೆ ಕಾಂಪ್ರೆಷನ್ ಇಗ್ನಿಷನ್ ಇಂಜಿನ್ ಹೆಂಗೆ ವರ್ಕ್ ಮಾಡ್ತಾವು ಇವೆಲ್ಲ ನೋಡೋಣ. ಅದ್ರ ವರ್ಕಿಂಗ್ ಮೆಕ್ಯಾನಿಸಮ್ ಇವನ್ನೆಲ್ಲ ನೋಡೋಣ. ಆಮೇಲೆ ಲಾಸ್ಟಿಗೆ 2 ಸ್ಟ್ರೋಕ್ ಇಂಜಿನ್ ಹೆಂಗೆ ವರ್ಕ್ ಆಕೈತೆ ಅಂತ ನೋಡೋಣ. ಫಸ್ಟ್, ವರ್ಕಿಂಗ್ ಮೆಕ್ಯಾನಿಸಮ್ ಆಫ್ ಎಸ್ ಐ ಇಂಜಿನ್. ಎಸ್ ಐ ಇಂಜಿನ್ ಅಂದ್ರೆ ಏನು? ಸ್ಪಾರ್ಕ್ ಇಗ್ನಿಷನ್ ಇಂಜಿನ್. ಅದು ಹೆಂಗೆ ವರ್ಕ್ ಆಗ್ತೈತಿ? 4 ಸ್ಟ್ರೋಕ್ ಇಂಜಿನ್ ಒಳಗೆ ಯಾವ್ಯಾವ ಸ್ಟ್ರೋಕ್ಸ್ ಇರ್ತಾವಂತ ನೋಡೋಣ. ಫಸ್ಟ್, 4 ಸ್ಟ್ರೋಕ್ ಇಂಜಿನ್ ಒಳಗೆ ಇಂಟೇಕ್ ಅಂತ ಇರ್ತೈತಿ. ಇದಕ್ಕೆ ಸೆಕ್ಷನ್ ಸ್ಟ್ರೋಕ್ ಅಂತಲೂ ಕರೀತಾರೆ. ಆಮೇಲೆ ಕಾಂಪ್ರೆಷನ್ ಇರ್ತೈತಿ. ಆಮೇಲೆ ಪವರ್ ಸ್ಟ್ರೋಕ್. ಲಾಸ್ಟಿಗೆ ಎಕ್ಸಾಸ್ಟ್ ಸ್ಟ್ರೋಕ್ ಇರ್ತಾವೆ. ಇದು ಔಟ್ಲುಕ್ ಇದೆ, ಇಂಜಿನದ್ದು ಔಟ್ಲುಕ್. ಓಕೆ, ಫಸ್ಟ್ ಇಂಜಿನ್ ಕಾಂಪೊನೆಂಟ್ಸ್ ಯಾವ್ಯಾವ ಅದಾವ ಅಂತ ನೋಡೋಣ. ಇದು ಕಂಬಷನ್ ಚೇಂಬರ್ ಅಂದ್ರೆ ಸಿಲಿಂಡರ್ ಇದೆ. ಆಮೇಲೆ ಇದು ಪಿಸ್ಟನ್, ಇದು ಕನೆಕ್ಟಿಂಗ್ ರಾಡ್, ಇದು ಫ್ಲೈ ವೀಲ್ ರೌಂಡ್ ಆಗಿ ತಿರುಗ್ತೈತಿ. ಅಂದ್ರೆ ರೊಟೇಷನ್ ಮೋಷನ್ ಇದ್ದಿದ್ದ ಟ್ರಾನ್ಸ್ಲೇಟರಿ ಮೋಷನ್ ಆಗಿ ಕನ್ವರ್ಟ್ ಮಾಡ್ತೈತಿ. ಯಾವ್ದು? ಈ ಕನೆಕ್ಟಿಂಗ್ ರಾಡ್ ಇಂದ. ಆಮೇಲೆ ಇದ್ರೊಳಗೆ ಇಂಟೇಕ್ ವಾಲ್ ಅಂತ ಇರ್ತೈತಿ. ಇಂಟೇಕ್ ವಾಲ್ ಒಳಗೆ ಫ್ಯೂಲ್ ಮತ್ತು ಏರ್ ಬರ್ತಿರ್ತೈತಿ ಕಾರ್ಬೋರೇಟರ್ ಅಂತ. ನೆಕ್ಸ್ಟ್, ಎಕ್ಸಾಸ್ಟ್ ವಾಲ್ ಇರ್ತೈತಿ, ಸ್ಪಾರ್ಕ್ ಪ್ಲಗ್ ಇರ್ತೈತಿ. ಇವೆಲ್ಲ ಕಾಂಪೊನೆಂಟ್ಸ್. ಫಸ್ಟ್ ಸ್ಟ್ರೋಕ್ ಏನಂದ್ರೆ ಇಂಟೇಕ್ ಸ್ಟ್ರೋಕ್, ಅಥವಾ ಇದಕ್ಕೆ ಸೆಕ್ಷನ್ ಸ್ಟ್ರೋಕ್ ಅಂತಾರೆ. ಇದ್ರೊಳಗೆ ಏನಾಗ್ತೈತೆ ಅಂದ್ರೆ ಈ ಪಿಸ್ಟನ್ ಮ್ಯಾಲಿಂತ್ರ ಕೆಳಗೆ ಬರ್ತಿರ್ತೈತಿ. ಈ ಸ್ಟ್ರೋಕ್ ಒಳಗೆ ಪಿಸ್ಟನ್ ಮ್ಯಾಲಿಂತ್ರ ಕೆಳಗೆ ಬರ್ತೈತಿ. ಅವಾಗ ವ್ಯಾಕ್ಯೂಮ್ ಪ್ರೆಷರ್ ಇಂತ್ರ ಇದು ಇಂಟೇಕ್ ವಾಲ್ ಓಪನ್ ಆಗಿ ಅದ್ರೊಳಗೆ ಏರ್ ಫ್ಯೂಲ್ ಮಿಕ್ಸ್ಚರ್, ಕಾರ್ಬೋರೇಟರ್ದಿಂತ್ರ ಏರ್ ಫ್ಯೂಲ್ ಮಿಕ್ಸ್ಚರ್ ಒಳಗೆ ಬರ್ತೈತಿ. ಒಳಗೆ ಬಂತಂದ್ರೆ ಮುಗೀತು. ಇದು ಇಂಟೇಕ್ ಸ್ಟ್ರೋಕ್ ಅಂತಾರೆ ಇದಕ್ಕೆ. ನೆಕ್ಸ್ಟ್, ಎರಡನೇ ಸ್ಟ್ರೋಕ್ ಯಾವಾಗ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ಈ ಪಿಸ್ಟನ್ ಕೆಳಗೇನಿರುತ್ತಲ್ಲ ಅದು ಹೋಗ್ತೈತಿ. ಹೋದಾಗ ಇದ್ರೊಳಗೆ ಇದ್ದಿದ್ದು ಗ್ಯಾಸ್ ಇದು ಏರ್ ಮತ್ತು ಫ್ಯೂಲ್ ಏನಿರುತ್ತಲ್ಲ ಅದನ್ನಷ್ಟು ಕಾಂಪ್ರೆಸ್ ಮಾಡ್ತೈತಿ. ಇದಕ್ಕೆ ಕಾಂಪ್ರೆಷನ್ ಸ್ಟ್ರೋಕ್ ಅಂತಾರೆ. ಇಲ್ಲಿ ಇನ್ಲೆಟ್ ವಾಲ್ವ್, ಎಕ್ಸಾಸ್ಟ್ ವಾಲ್ವ್ ಎರಡು ಕ್ಲೋಸ್ ಇರ್ತಾವೆ. ಅದ್ರ ಸಂಬಂಧ ಇದು ಕಾಂಪ್ರೆಷನ್ ಆಗ್ತೈತಿ ಇಲ್ಲಿ. ನೆಕ್ಸ್ಟ್, ಮೂರನೇ ಸ್ಟ್ರೋಕ್ ಯಾವುದಂದ್ರೆ ಪವರ್ ಸ್ಟ್ರೋಕ್ ಅಂತಾರೆ ಇದಕ್ಕೆ. ಪವರ್ ಸ್ಟ್ರೋಕ್ ಯಾವಾಗಂದ್ರೆ ಇದು ಕಾಂಪ್ರೆಷನ್ ಆದಾಗ ಇಲ್ಲಿ ಸ್ಪಾರ್ಕ್ ಪ್ಲಗ್ ಇರ್ತೈತಿ. ಇಲ್ಲಿ ಸ್ಪಾರ್ಕ್ ಪ್ಲಗ್ದಿಂತ್ರ ಸ್ಪಾರ್ಕ್ ಪ್ರೊಡ್ಯೂಸ್ ಮಾಡ್ತೈತಿ. ಆ ಸ್ಪಾರ್ಕ್ ಪ್ರೊಡ್ಯೂಸ್ ಆದ ನಂತರ ಇದ್ರೊಳಗೆ ಇದ್ದಿದ್ದು ಏರ್ ಫ್ಯೂಲ್ ಮಿಕ್ಸ್ಚರ್ ಬರ್ನ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಗಕ್ಕೆ ಸ್ಟಾರ್ಟ್ ಆದಾಗ ಅದು ಫೋರ್ಸಸ್ ಅಪ್ಲೈ ಆಗ್ತೈತಿ. ಅಲ್ಲಿ ಅಂದ್ರೆ ಬರ್ನ್ ಆದಾಗ ಸಡನ್ ಫೋರ್ಸಸ್ ಪಿಸ್ಟನ್ ಮೇಲೆ ಅಪ್ಲೈ ಆಗ್ತೈತಿ. ಅವಾಗ ಮೂರನೇ ಸ್ಟ್ರೋಕ್ ಪರ್ಫಾರ್ಮ್ ಆಗ್ತೈತಿ. ಹೆಂಗಂದ್ರೆ ಫೋರ್ಸಸ್ ಏನು ಅಪ್ಲೈ ಆಗ್ತಾವಲ್ಲ ಅವಾಗ ಪಿಸ್ಟನ್ ಮ್ಯಾಲಿಂತ್ರ ಕೆಳಗೆ ಬರ್ತೈತಿ. ಅದಕ್ಕೆ ಇದನ್ನ ಪವರ್ ಸ್ಟ್ರೋಕ್ ಅಂತಾರೆ. ಎಕ್ಸ್ಪ್ಲೋಷನ್ ಫೋರ್ಸಸ್ ಪಿಸ್ಟನ್ ಡೌನ್. ಫೋರ್ಸಸ್ದಿಂದ ಪಿಸ್ಟನ್ನ ಕೆಳಗೆ ಬರ್ತೈತಿ. ಇನ್ನು ನೆಕ್ಸ್ಟ್ ಸ್ಟ್ರೋಕ್ ಯಾವುದಂದ್ರೆ ಎಕ್ಸಾಸ್ಟ್ ಸ್ಟ್ರೋಕ್. ಇಲ್ಲೇನಾಗ್ತೈತಿ? ಫಸ್ಟ್ ಇಲ್ಲಿ ಈ ಮೂರನೇ ಸ್ಟ್ರೋಕ್ ಒಳಗೆ, ಪವರ್ ಸ್ಟ್ರೋಕ್ ಒಳಗೆ ಏನಿರ್ತೈತಿಲ್ಲ ಅವಾಗ ಬರ್ನ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಏರ್ ಫ್ಯೂಲ್ ಮಿಕ್ಸ್ಚರ್ ಬರ್ನ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದು ಯಾವಾಗ ಕೆಳಗೆ ಬರ್ತೈತಿಲ್ಲ ಅವಾಗ ಇದಷ್ಟು ಇಲ್ಲಿ ಬರ್ನ್ ಆಗಿರ್ತೈತಿ. ಹೌದಾ? ಏರ್ ಫ್ಯೂಲ್ ಮಿಕ್ಸ್ಚರ್ ಬರ್ನ್ ಆಗಿ ಬೈ ಪ್ರಾಡಕ್ಟ್ ಕ್ರಿಯೇಟ್ ಆಗಿರ್ತಾವೆ. ಲೈಕ್ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್, ಇವೆಲ್ಲ ಬೈ ಪ್ರಾಡಕ್ಟ್ ಗ್ಯಾಸಸ್ ಇದ್ರೊಳಗೆ ಫಿಲ್ ಆಗಿರ್ತಾವೆ. ಅದನ್ನು ಹೊರಗೆ ದಬ್ಬಾಕ ಇದು ಲಾಸ್ಟ್ ಸ್ಟ್ರೋಕ್ ಇದು ಎಕ್ಸಿಕ್ಯೂಟ್ ಆಗ್ತೈತಿ. ಲಾಸ್ಟ್ ಸ್ಟ್ರೋಕ್ ಹೆಂಗಂದ್ರೆ ಇದೆಲ್ಲ ಅನ್ವಾಂಟೆಡ್ ಗ್ಯಾಸಸ್ ಇರ್ತಾವೆ. ಆ ಗ್ಯಾಸಸ್ ಇದನ್ನ ಪುಷ್ ಮಾಡ್ತೈತಿ. ಅವಾಗ ಎಕ್ಸಾಸ್ಟ್ ವಾಲ್ ಓಪನ್ ಆಗಿರ್ತೈತಿ. ಇಲ್ಲಿ ಇದನ್ನು ಪುಷ್ ಮಾಡಿ ಸೈಲೆನ್ಸರ್ ಥ್ರೂ ಅಟ್ಮಾಸ್ಫಿಯರಿಗೆ ಹೋಗ್ತೈತಿ. ಹಿಂಗೆ ಸ್ಪಾರ್ಕ್ ಇಗ್ನಿಷನ್ ಇಂಜಿನ್ ವರ್ಕ್ ಆಗ್ತೈತಿ. ಸ್ಪಾರ್ಕ್ ಇಗ್ನಿಷನ್ ಎದಕ್ಕಂತಾರಂದ್ರೆ ಇಲ್ಲೇ ನಾವು ಬೆಂಕಿ ಹಚ್ಚಕ್ಕೆ, ಏರ್ ಫ್ಯೂಲ್ ಮಿಕ್ಸ್ಚರಿಗೆ ಬೆಂಕಿ ಹಚ್ಚಕ್ಕೆ ಸ್ಪಾರ್ಕ್ ಯೂಸ್ ಮಾಡ್ತೀವಿ. ಸ್ಪಾರ್ಕ್ ಪ್ಲಗ್ದಿಂತ್ರ ಅದ್ರ ಸಂಬಂಧ ಕಿಡಿ ಯೂಸ್ ಮಾಡ್ತೀವಿ ಇಲ್ಲಿ ಬೆಂಕಿ ಹಚ್ಚಕ್ಕೆ. ಏರ್ ಫ್ಯೂಲ್ ಮಿಕ್ಸ್ಚರಿಗೆ ಅದ್ರ ಸಂಬಂಧ ಸ್ಪಾರ್ಕ್ ಇಗ್ನಿಷನ್ ಇಂಜಿನ್ ಅಂತಾರೆ ಇದಕ್ಕೆ. ನೆಕ್ಸ್ಟ್, ವರ್ಕಿಂಗ್ ಮೆಕ್ಯಾನಿಸಮ್ ಆಫ್ ಸಿ ಐ ಇಂಜಿನ್, ಕಾಂಪ್ರೆಷನ್ ಇಗ್ನಿಷನ್ ಇಂಜಿನ್. ಇದು ಹೆಂಗೆ ವರ್ಕ್ ಆಗ್ತೈತೆ ಅಂದ್ರೆ ಸೇಮ್ ಅದ್ರಂಗೆ ಇರ್ತೈತಿ. ಆದರೆ ಇಲ್ಲೇ ಇಂಟೇಕ್ ವಾಲ್ ಒಳಗೆ ಬರೀ ಏರ್ ಅಷ್ಟೇ ಸಕ್ ಮಾಡ್ತೈತಿ. ಏರ್ ಅಷ್ಟೇ ಜಕ್ಕೋತೈತಿ ಇಲ್ಲಿ. ಅದನ್ನ ಎರಡನೇ ಸ್ಟ್ರೋಕ್ ಕಾಂಪ್ರೆಷನ್ ಸ್ಟ್ರೋಕ್ ಒಳಗೆ ಕಾಂಪ್ರೆಸ್ ಮಾಡ್ತೈತಿ. ಏರ್ ಅಷ್ಟೇ ಕಾಂಪ್ರೆಸ್ ಮಾಡ್ತೈತಿ. ಇದ್ರ ಕಾಂಪ್ರೆಷನ್ ರೇಷಿಯೋ 1:22 ಮಟ್ಟ ಇರ್ತೈತಿ. ಇದು ಎಸ್ ಐ ಇಂಜಿನ್ 1:6 to 1:10 ತನಕ ಇದು ಎಸ್ ಐ ಇಂಜಿನ್ ಕಾಂಪ್ರೆಷನ್ ರೇಷಿಯೋ. ಸಿ ಐ ಇಂಜಿನ್ ರೇಷಿಯೋ ಯಾವುದಂದ್ರೆ 1:22 ಮಟನೂ ಹೋಗ್ತೈತಿ. 20-22 ಮಟ ಹೋಗ್ತೈತಿ. ನೆಕ್ಸ್ಟ್, ಇಲ್ಲಿ ಫುಲ್ ಇದು ಎಷ್ಟು ಕಾಂಪ್ರೆಷನ್ ಆಗಿರ್ತೈತಿ ಅಂದ್ರೆ 35 ಬಾರ್ ಮಟ ಕಾಂಪ್ರೆಷನ್ ಆಗ್ತೈತಿ.
ಆಮೇಲೆ ಅದು ಎಷ್ಟು ಅಟೈನ್ ಆಗಿರ್ತೈತಿ ಟೆಂಪ್ರೇಚರ್ 600 ಡಿಗ್ರಿ ಸೆಲ್ಸಿಯಸ್ ಅಟೈನ್ ಆಗಿರ್ತೈತಿ. ಅವಾಗ ಫ್ಯೂಲ್ ಇಲ್ಲೇ ಸ್ಪಾರ್ಕ್ ಪ್ಲಗ್ ಇರ್ತಿತ್ತು ಎಸ್ ಐ ಇಂಜಿನ್ ಒಳಗೆ, ಆದರೆ ಇಲ್ಲಿ ಸಿ ಐ ಇಂಜಿನ್ ಒಳಗೆ ಫ್ಯೂಯಲ್ ಇಂಜೆಕ್ಟರ್ ಐತಿ. ಫ್ಯೂಯಲ್ ಇಂಜೆಕ್ಟರ್ ಅಂದ್ರೆ ಏನು, ಹೆಸರೊಳಗೆ ಐತಿ ಫ್ಯೂಯಲ್ ಅಂತಂದು. ಅಂದ್ರೆ ಇಲ್ಲೇ ಫ್ಯೂಲ್ನ ಚಿಮ್ತೈತಿ, ಇದ್ರೊಳಗೆ ಫ್ಯೂಲ್ ಇಂಜೆಕ್ಟ್ ಮಾಡ್ತೈತಿ, ಫ್ಯೂಲ್ನ ಒಳಗೆ ಹಾಕ್ತೈತಿ. ಬರೀ 600 ಡಿಗ್ರಿ ಸೆಲ್ಸಿಯಸ್ ಅಟೈನ್ ಆದಾಗ ಫ್ಯೂಲ್ನ ಇಂಜೆಕ್ಟ್ ಮಾಡಿಬಿಡ್ತೈತಿ. ಅವಾಗ ಇಲ್ಲಿ ಬರ್ನ್ ಆಗಿ ಸ್ಟಾರ್ಟ್ ಆಗ್ತೈತಿ ಫ್ಯೂಲ್. ಬರ್ನ್ ಆಗೋ ಮುಂದೆ ಫೋರ್ಸಸ್ದಿಂತ್ರ ಈ ಪಿಸ್ಟನ್ ಮ್ಯಾಲಿಂತ್ರ ಕೆಳಗೆ ಬರ್ತೈತಿ. ಹಂಗೆ ಕೆಳಗೆ ಬಂತು ಅನ್ಕೊಡ್ದನೆ ಇದ್ರೊಳಗೆಲ್ಲ ಬೈ ಪ್ರಾಡಕ್ಟ್ ಆಗಿಬಿಡ್ತಾವೆ, ಅಷ್ಟು ಬರ್ನ್ ಆಗ್ತೈತಿ. ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್, ಬೈ ಪ್ರಾಡಕ್ಟ್ಸ್ ಏನೇನಾಗಿರ್ತಾವಲ್ಲ ಅವೆಲ್ಲ ಇದ್ರೊಳಗೆ ಫಿಲ್ ಆಗ್ತಾವೆ. ಅದು 4ನೇ ಸ್ಟ್ರೋಕ್ ಎಕ್ಸಾಸ್ಟ್ ಸ್ಟ್ರೋಕ್ ಅಂತಾರೆ. ತಳಗಿಂತ್ರ ಮ್ಯಾಲೆ ಹೋಗ್ತೈತಿ, ಅವಾಗ ಇದು ಎಕ್ಸಾಸ್ಟ್ ಹೋಲ್ ಓಪನ್ ಆಗಿರ್ತೈತಿ. ಎಕ್ಸಾಸ್ಟ್ ಗ್ಯಾಸಸ್ ಏನಿರ್ತಾವಲ್ಲ ಅಷ್ಟು ಸೈಲೆನ್ಸರ್ ಥ್ರೂ ಅಟ್ಮಾಸ್ಫಿಯರಿಗೆ ಹೋಗ್ತಾವೆ. ಹಿಂಗೆ ಕಾಂಪ್ರೆಷನ್ ಇಗ್ನಿಷನ್ ಇಂಜಿನ್ ವರ್ಕ್ ಆಗ್ತೈತಿ. ಕಾಂಪ್ರೆಷನ್ ಇಗ್ನಿಷನ್ ಎದಕ್ಕಂತಾರೆ, ಕಾಂಪ್ರೆಷನ್ದಿಂತ್ರನ ಇಲ್ಲೇ ಬೆಂಕಿ ಹತ್ಕೊಳ್ತೈತಿ. ಇಲ್ಲಿ ಗೊತ್ತಾತ. ಕಾಂಪ್ರೆಷನ್ 35 ಬಾರ್ ಮಟ್ಟ ಕಾಂಪ್ರೆಸ್ ಮಾಡಿರ್ತಾರೆ. ಅದ್ರ 600 ಡಿಗ್ರಿ ಸೆಲ್ಸಿಯಸ್ ಮಟ್ಟ ಟೆಂಪ್ರೇಚರ್ ಅಟೈನ್ ಆಗಿರ್ತೈತಿ. ಹೌದಾ, ಅವಾಗ ಬರೀ ಒಂದು ಸ್ವಲ್ಪ ಫ್ಯೂಲ್ ಸಿಕ್ಕರೆ ಸಾಕು, ಬರ್ನ್ ಆಗಿ ಮತ್ತೇನು ಬೇಕಾಗಿಲ್ಲ ಅದಕ್ಕೆ. ಅದ್ರ ಸಂಬಂಧ ಕಾಂಪ್ರೆಷನ್ ಇಗ್ನಿಷನ್ ಇಂಜಿನ್ ಅಂತ ಕರೀತಾರೆ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಇಲ್ಲೇ ಒಂದು ಸೈಕಲ್ ಒಳಗೆ ಇವು 4 ಸ್ಟ್ರೋಕ್ಸ್ ಆಗ್ತಾವೆ. ಒಂದು ಸೈಕಲ್ ಆಗ್ಬೇಕಂದ್ರೆ ಈ ಫ್ಲೈ ವೀಲ್ 2 ಸುತ್ತು ತಿರುಗಬೇಕು ಅಂದಾಗ ಈ ಒಂದು ಸೈಕಲ್ ಪರ್ಫಾರ್ಮ್ ಆಗ್ತೈತಿ. ಇದ್ರೊಳಗೂ ಅಷ್ಟೇ, ಸಿ ಐ ಇಂಜಿನ್ ಒಳಗೂ ಅಷ್ಟೇ. ನೆಕ್ಸ್ಟ್ ಎಸ್ ಐ ಇಂಜಿನ್ ಮತ್ತು ಸಿ ಐ ಇಂಜಿನ್ ಒಂದೆರಡು ಇವು ಅದಾವ ಕಂಪ್ಯಾರಿಸನ್. ಇದು ಆಟೋ ಸೈಕಲ್, ಡೀಸೆಲ್ ಸೈಕಲ್. ಇನ್ನೊಂದು ಏನಂದ್ರೆ ಎಸ್ ಐ ಇಂಜಿನ್ ಒಳಗೆ ಹೈ ವೊಲಟೈಲ್ ಫ್ಯೂಲ್ ಯೂಸ್ ಮಾಡ್ತಾರೆ. ಸಿ ಐ ಇಂಜಿನ್ ಒಳಗೆ ಲೋ ವೊಲಟೈಲ್. ಹೈ ವೊಲಟೈಲ್ ಅಂದ್ರೆ ಪೆಟ್ರೋಲ್ ಟೈಪ್. ಆಮೇಲೆ ಇಲ್ಲಿ ಕಾಂಪ್ರೆಷನ್ ಒಳಗೆ ಲೋ ವೊಲಟೈಲ್ ಅಂದ್ರೆ ಇದು ಡೀಸೆಲ್ ಯೂಸ್ ಮಾಡ್ತಾರೆ. ಇದಕ್ಕೆ ಎಸ್ ಐ ಇಂಜಿನ್ಗೆ ಪೆಟ್ರೋಲ್ ಇಂಜಿನ್ ಅಂತಲೂ ಕರೀತಾರೆ, ಸಿ ಐ ಇಂಜಿನ್ಗೆ ಡೀಸೆಲ್ ಇಂಜಿನ್ ಅಂತಲೂ ಕರೀತಾರೆ. ಆಯ್ತಾ. ನೆಕ್ಸ್ಟ್ ಇದು ಕಾಂಪ್ರೆಷನ್ ರೇಷಿಯೋ ಹೇಳಿದ್ದೆ 6:10 ಇರ್ತೈತಿ. ಇಲ್ಲೇ 1:20 12:22 ಮಟ್ಟ ಇರ್ತೈತಿ ಸಿ ಐ ಇಂಜಿನ್ ಒಳಗೆ. ಸ್ಪಾರ್ಕ್ ಇಂತ್ರ ಇಗ್ನೈಟ್ ಆಗ್ತೈತಿ, ಇಲ್ಲಿ ಕಾಂಪ್ರೆಷನ್ ಇಂತ್ರ ಇಗ್ನೈಟ್ ಆಕೈತಿ. ಥರ್ಮಲ್ ಎಫಿಷಿಯನ್ಸಿ ಎಸ್ ಐ ಇಂಜಿನ್ ಪೆಟ್ರೋಲ್ ಇಂಜಿನ್ದ ಲೋ ಇರ್ತೈತಿ, ಆಮೇಲೆ ಸಿ ಐ ಇಂಜಿನ್ದ ಹೈ ಇರ್ತೈತಿ. ಆಮೇಲೆ ಅದ್ರ ವೇಟ್ ಕಾಂಪ್ರೆಷನ್ ರೇಷಿಯೋ ಕಡಿಮೆ ಇರ್ತೈತಿ, ಅದ್ರ ಸಂಬಂಧ ಲೈಟ್ ವೇಟ್ ಇರ್ತೈತಿ, ಇದು ಹೈ ವೇಟ್ ಇರ್ತೈತಿ. ನೆಕ್ಸ್ಟ್ 2 ಸ್ಟ್ರೋಕ್ ಇಂಟರ್ನಲ್ ಕಂಬಷನ್ ಇಂಜಿನ್, ಐ ಸಿ ಇಂಜಿನ್. ಇದ್ರೊಳಗೂ ಸೇಮ್ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಅಪ್ ಸ್ಟ್ರೋಕ್, ಇಲ್ಲಿ ಡೌನ್ ಸ್ಟ್ರೋಕ್. ಅಪ್ ಸ್ಟ್ರೋಕ್ ಅಂದ್ರೆ ಏನು, ಇದು ಇಲ್ಲಿ ಕೆಳಗಿರ್ತೈತಿ, ಫಸ್ಟ್ ಪಿಸ್ಟನ್ ಕೆಳಗಿರ್ತೈತಿ ಅಂತ ತಿಳ್ಕೊರಿ. ಅವಾಗ ಏನಾಗ್ತೈತಿ, ಏರ್ ಫ್ಯೂಲ್ ಇದು ಇನ್ಪುಟ್, ಇದು ಔಟ್ಪುಟ್ ಇದೆ. ಇನ್ಲೆಟ್ ವಾಲ್ವ್ ಇದೆ. ಪಿಸ್ಟನ್ ಮೇಲೆ ಹೋದಾಗ ಇನ್ಲೆಟ್ ವಾಲ್ವ್ದಿಂತ್ರ ಏರ್ ಫ್ಯೂಲ್ ಮಿಕ್ಸ್ಚರ್ ಇದು ಅಷ್ಟು ತುಂಬ್ಕೊಳ್ತೈತಿ. ಹೌದಾ. ಅವಾಗ ಕೆಳಗೆ ಇಲ್ಲೇನು ಫಸ್ಟ್ ಮಿಕ್ಸ್ಚರ್ ಏನು ಇರ್ತೈತಿಲ್ಲ, ಇದ್ರೊಳಗೆ ಸಿಕ್ಕೊಂಡಿರ್ತೈತಿಲ್ಲ, ಅದು ಇಗ್ನೈಟ್ ಆಗ್ತೈತಿ. ಸ್ಪಾರ್ಕ್ ಪ್ಲಗ್ದಿಂತ್ರ ಇಗ್ನೈಟ್ ಮಾಡಿ ಅದನ್ನು ಬರ್ನ್ ಆಗ್ತೈತಿ. ಹೌದಾ. ಆ ಬರ್ನ್ ಆದಾಗ ಫೋರ್ಸಸ್ ಏನು ಇಂಡ್ಯೂಸ್ ಆಗಿರ್ತಾವಲ್ಲ, ಅದು ಪಿಸ್ಟನ್ ಮೇಲೆ ಫೋರ್ಸಸ್ ಬೀಳ್ತೈತಿ. ಅವಾಗ ಪಿಸ್ಟನ್ ಕೆಳಗೆ ಬರ್ತೈತಿ. ಕೆಳಗೆ ಬಂದಾಗ ಏನಾಗ್ತೈತಿ, ಇನ್ಲೆಟ್ ವಾಲ್ವ್ ಏನು ಇರ್ತೈತಿಲ್ಲ ಅದು ಬಂದಾಗಿರ್ತೈತಿ. ಇಲ್ಲಿ ಬಂದಾದಾಗ ಇಲ್ಲಿ ಮೊದಲು ಏನು ತುಂಬ್ಕೊಂಡಿರ್ತೈತಿಲ್ಲ ಏರ್ ಫ್ಯೂಲ್ ಮಿಕ್ಸ್ಚರ್, ಅದು ಹೊತ್ತಕ್ಕೊಂದು ಇದನ್ನು ಎಕ್ಸಾಸ್ಟ್ ಗ್ಯಾಸಸ್ ಏನಿರ್ತಾವಲ್ಲ ಅದನ್ನ ಹೊತ್ತಕ್ಕೆ ಎಕ್ಸಾಸ್ಟ್ ಪೋರ್ಟ್ದಿಂತ್ರ ಹೊರಗೆ ದಬ್ತೈತಿ. ಅವಾಗ ಬರೀ ಇಲ್ಲಿ ಪ್ಯೂರ್ ಏರ್ ಫ್ಯೂಲ್ ಮಿಕ್ಸ್ಚರ್ ಅಷ್ಟೇ ಉಳಿತೈತಿ. ನೆಕ್ಸ್ಟ್ ಅಪ್ ಸ್ಟ್ರೋಕ್ ಪರ್ಫಾರ್ಮ್ ಆಗ್ತೈತಿ. ಅಪ್ ಸ್ಟ್ರೋಕ್ ಅಂದ್ರೆ ಇದು ಕೆಳಗಿಂತ್ರ ಮ್ಯಾಲೆ ಹೋಗ್ತೈತಾ, ಎಕ್ಸಾಸ್ಟ್ ವಾಲ್ವ್ ಬಂದ್ ಆಗ್ತೈತಿ. ಬಂದ ಅಂತಲೇ ಅದು ಕಾಂಪ್ರೆಸ್ ಮಾಡ್ತೈತಿ. ಕಾಂಪ್ರೆಸ್ ಮಾಡಂತಲೇ ಸ್ಪಾರ್ಕ್ ಪ್ಲಗ್ದಿಂತ್ರ ಸ್ಪಾರ್ಕ್ ಇಂಡ್ಯೂಸ್ ಮಾಡಿ ಅದು ಬರ್ನ್ ಆಗ್ತೈತಿ. ಹಂಗೆ ಸೇಮ್ ಇದೇ ಟೈಪ್ ಇಲ್ಲೇನಾಗ್ತೈತಿ ಅಂದ್ರೆ ಫ್ಲೈ ವೀಲ್ ಏನೈತಿಲ್ಲ ಇದು ಬರೀ ಒಂದೇ ಸುತ್ತೊಳಗೆ ಒಂದು ಸುತ್ತೊಳಗೆ ಇವೆರಡು ಪರ್ಫಾರ್ಮ್ ಆಗಿಬಿಡ್ತಾವೆ. ಅರ್ಧ ಅಪ್ ಸ್ಟ್ರೋಕಿಗೆ, ಅರ್ಧ ಡೌನ್ ಸ್ಟ್ರೋಕಿಗೆ. ವಿಡಿಯೋ ಇಲ್ಲಿ ತನಕ ನೋಡತ್ತೀರ, ಅಟ್ಲೀಸ್ಟ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಟೆಕ್ನಿಕಲ್ ಸೊಸೈಟಿಗೆ. ನೆಕ್ಸ್ಟ್ ವಿಡಿಯೋದಾಗ ಹೊಸ ಟಾಪಿಕ್ ಡಿಸ್ಕಸ್ ಮಾಡೋಣ. ಬಾಯ್ ಬಾಯ್.